ತನುವು ನೀನೆ ಮನವು ನೀನೆ ಮಾನ ಪ್ರಾಣ ಸಮಸ್ತವು ನೀನೆ ಕೃಷ್ಣ ಕೃಷ್ಣ ಮನವು ನೀನೆ ತನುವು ನೀನೆ ಮಾನ ಪ್ರಾಣ ಸಮಸ್ತವು ನೀನೆ ಕೆದರಿ ಚೆನ್ನ ಕೇಶರಾಶಿ ಸುರುಳ ಹೃದಯ ರಕ್ತ ಪಶು ಏಳ ಜನ್ಮದಂತಿರಣ ಚಾಚಿ ನಿಂತಿದೆ ತಂದೆಯನ ಸಮಸ್ತಗೊಳಿಸಿ ವೀರವೃತ್ತ ಹಾಡಿದೆ ಗೊಳಿಸಿ ಮಾನವೆಂದು ಆಹ್ವಾನಿಸಿ ಎಂದಿಗೆ ನೀ ಹಿಂಗಿಸುವೆಯ ತಂಗೆಯ ಬಂಗವ ಎಂದಿಗೆ ನೀ ಹಿಂಗಿಸುವೆಯ ತಂಗೆಯ ಬಂಗವ ಓ ದೀನ ಬಾಂಧವ ಜ್ಞಾನದಯಾ ಸಿಂಧು ಓ ದೀನ ಬಾಂಧವ ಜ್ಞಾನದಯಾ ಸಿಂಧು ಲೋಕಪಾಲನಾಗವತರಿಸಿ ಮೂಕಚಾಲ ಬೇಗ ಪ್ರಭುವೇ ಕೃಷ್ಣ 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 ವೀರಪತಿಗಳೈವರಿದ್ದು ಘೋರ ಭಂಗ ತೀರದೈತೆ ಎಂದಿಗೆ ನೀವು ಬಂದವ ಕೌರವರ ಹೃದಯ ಬರೆದು ರಕ್ತದ ಕುಳಿ ಹಾಡಿ ಕೌರವರ ಹೃದಯದ ಬಗೆದು ರಕ್ತದ ಕುಳಿ ಹಾಡಿ ಎಂದಿಗೆ ನೀ ಬಿಚ್ಚಿದ ಮುಡಿ ಕಟ್ಟಿಕೊಳ್ಳುವೆ ಕೊಡು ಎನಗ ಭಯವ ಬಿಚ್ಚಿದ ಮುಡಿ ಕಟ್ಟಿಕೊಳ್ಳುವೆ ಕೊಡು ಎನಗ ಭಯವ ಹೋ ದೀನ ಬಾಂಧವ ಜ್ಞಾನದಯಾ ಸಿಂಧು ಹೋ ದೀನ ಬಾಂಧವ ಜ್ಞಾನದಯಾ ಸಿಂಧು ಅಂಧಕಾರವನೆಂದಿಗೆ ನೀಗುವೆಯೋ ಲೋಕ ಬಾಂಧವ ಕೃಷ್ಣ ಕೃಷ್ಣ ಹೇ ಪರಮಾತ್ಮ ವಾಸುದೇವ ನನ್ನನ್ನೇಕೆ ಈ ರೀತಿಯಾಗಿ ಪರಿಶೋಧಿಸುತ್ತಿರುವೆ ನಾನೇನು ಅಪರಾಧ ಮಾಡಿರುವೆನೆಂದು ಈ ರೀತಿಯಾಗಿ ಪರೀಕ್ಷಿಸುತ್ತಿರುವೆ ತಂದೆ ಏಕೆ ನಾನೇನು ತಪ್ಪು ಮಾಡಿದ್ದೇನೆಂದು ಈ ರೀತಿಯಾಗಿ ಪರೀಕ್ಷಿಸುತ್ತಿರುವೆ ತಂದೆ ದ್ರೌಪದಿ ಕಳೆದ ದುಃಖದ ದಿನಗಳನ್ನು ಹಗಲಿರುಳು ನೆನೆದು ಹೇಗೆ ಹೇಗೆ ಹೀಗೆ ಮನಸ್ಥೈರ್ಯವನ್ನು ನಾಶ ಮಾಡಿಕೊಳ್ಳುತ್ತಿರುವೆ ಸಮಾಧಾನ ತಂದುಕೊ ನಿನ್ನ ಬಹುದಿನಗಳ ಚಿಂತೆ ಬಹುಬೇಗ ದೂರವಾಗುವ ಕಾಲ ಸನ್ನಿಹಿತವಾಗಿರುವುದು
ಶಾಂತಳಾಗು ಪ್ರಿಯತಮೆ, ಶಾಂತಳಾಗು. ಶಾಂತಿ. ಧರ್ಮನಂದನ, ಶಾಂತಿ ಎಂಬ ಧರ್ಮದ ಸಂಕೋಲೆ ಸಿಲುಕಿ ನೊಂದಿದೆ ಈ ನನ್ನ ಮನ. ಕೌರವ ಕುನ್ನಿಗಳ ಕಾಪಟ್ಯಕ್ಕೆ ಬಲಿಯಾಗಿ ಆದಿಯಿಂದಲೂ ನಮ್ಮ ಮೇಲಿಸಿದ ದ್ರೋಹವನ್ನು ನೆನಪಿಸಿಕೊಂಡರೆ ನನ್ನ ಹೃದಯ ಕ್ರೋಧ ಜ್ವಾಲೆಯು ಪ್ರಜ್ವಲಿಸುವಂತೆ ಮಾಡಿದೆ. ಇಂದಿನಿಂದ ನಮ್ಮ ಮೇಲಾದ ದುರ್ಘಟನೆಗಳು ಸಹೋದರರನ್ನು ಬಾಲ್ಯದಿಂದಲೂ ಬಡತನದ ಬೇಗೆಯಲ್ಲಿ ಬೇಯುವಂತೆ ಮಾಡಿದ ಆ ಅಂಗಪಿತನ ಮಕ್ಕಳ ಮೇಲೆ ನನ್ನ ಸೇಡಿನ ಪ್ರತೀಕಾರ ತೀರಿಸಿಕೊಳ್ಳದ ಹೊರತು ಎಂತಗದು ಶಾಂತಿ. ಸಹೋದರ, ವೈರಿ ಗುರುಕುಲ ಅಧಮರನು ವಧಿಸುವೆನು. ವೈರಿ ಗುರುಕುಲ ಅಧಮರನು ವಧಿಸುವೆನು. ಸಿರಿಯಿನ್ನೆರೆದು ದುರಹಂಕಾರದಿ, ಸಿರಿಯಿನ್ನೆರೆದು ದುರಹಂಕಾರ ಧಿಕ್ಕರಿಸಿ ಬಲು ಶಕ್ತಿ ನಿನ್ನೆರೆವ ವೈರಿ ಗುರುಕುಲ ಅಧಮರನು ವಧಿಸುವೆನು. ಶಾಂತನಾಗು. ಅನುಜರೆಂಬುವ ಅಕ್ಕರೆಯಿಲ್ಲದೆ ಸೊಕ್ಕಿದ ಕುರುಡನ ಕುನ್ನಿಗಳಂ, ಅನುಜರೆಂಬುವ ಅಕ್ಕರೆಯಿಲ್ಲದೆ ಸೊಕ್ಕಿದ ಕುರುಡನ ಕುನ್ನಿಗಳಂ, ಒಕ್ಕಸವೆಲ್ಲವ ಬದ್ಧಿಸಿ ನಮಗ ನ್ಯಾಯ ಬಯಸಗಿದ ರಕ್ತಸರಂ, ಒಕ್ಕಸವೆಲ್ಲವ ಭಕ್ಷಿಸಿ ನಮಗ ನ್ಯಾಯ ಬಯಸಗಿದ ರಕ್ತಸರಂ, ಲೆಕ್ಕಿಸದೆ ಸಕ್ಕಡಗಿಸಿ ಮಣ್ಣುಕ್ಕಿಸದಿರುವೆ ನೆರನದೊಳಗೆ. ಸಹೋದರ, ಲೆಕ್ಕಿಸದೆ ಪಕ್ಕಡಗಿಸಿ ಮಣ್ಣುಕ್ಕಿಸದಿರುವೆ ನೆರನದೊಳಗೆ. ಸಭೆಯೊಳು ಪತ್ನಿಯ ಗರ್ವದಿ ಜರಿದ, ಸಭೆಯೊಳು ಪತ್ನಿಯ ಗರ್ವದಿ ಜರಿದ ದುರ್ಮಾರ್ಗರ ಹೃದಯನದಗದು ವೈರಿ ಗುರುಕುಲ ಅಧಮರನು ವಧಿಸುವೆನು. ಸಿರಿಯಿನ್ನೆರೆದು ದುರಹಂಕಾರದಿ, ಸಿರಿಯಿನ್ನೆರೆದು ದುರಹಂಕಾರ ಧಿಕ್ಕರಿಸಿ ಬಲು ಶಕ್ತಿ ನಿನ್ನೆರೆವ ವೈರಿ ಗುರುಕುಲ ಅಧಮರನು, ಗುರುಕುಲ ಅಧಮರನು ಸಿಗಿದು ಬಿಸಾಡುವೆನು. ಭ್ರಾತೃಗಳನ್ನು ಬಾಂಧವ್ಯದ ನೆಪದಲ್ಲಿ ಬೆಸೆಯಲು ಕರೆಯಿಸಿ ಮೋಜಿನ ನಾಟಕವಾಡಿ ಕಪಟ ದ್ಯೂತ ಏರ್ಪಡಿಸಿ ಶಕುನಿಯ ಕಪಟದರದ ಮಾಯಾದಾಳಗಳಿಂದ ನಮ್ಮನ್ನು ಸೋಲಿಸಿ ನಮ್ಮ ಸಿರಿಯನ್ನು ಕಬಳಿಸಿ ನಮ್ಮ ಸಿರಿದೇವಿ ದೃಪದ ರಾಜಸುತೆ ಕೃಷ್ಣೆಯನ್ನು ಆ ದುಷ್ಟ ದುಶ್ಯಾಸನನು ಅಂದು ತುಂಬಿದ ರಾಜ್ಯಸಭೆಗೆ ಮುಡಿ ಹಿಡಿದು ಎಳೆ ತಂದು ಏಕವಸ್ತ್ರಳಾದ ಯಾಜ್ಞ ಸೇನೆಯನ್ನು ನಿರ್ವಸ್ತ್ರಳನಾಗಿ ಮಾಡಲೆತ್ತಿಸಿದಾಗಲೂ ಶಾಂತಿ, ಕೈಲಾಗದೆ ಹೇಡಿಗಳಿಗೆ ತಲೆತಗ್ಗಿಸಿ ಕುಳಿತಾಗಲೂ ಶಾಂತಿ. ಈಗಲೂ ಅದೇ ನುಡಿ. ಕುಲಸತಿ ಪಾಂಚಾಲಿಯಂ ಸದಗೆಳ ತರಿಸಿ ವಸ್ತ್ರಾಪಹರಣವಂಗೈದ, ಕುಲಸತಿ ಪಾಂಚಾಲಿಯಂ ಸದಗೆಳ ತರಿಸಿ ವಸ್ತ್ರಾಪಹರಣವಂಗೈದು ಸಾಧ್ವೀಮಣಿ ದ್ರೌಪದಿಗೆ ಕೈ ತೋರಿ ತೊಡೆ ತಟ್ಟಿ ಕರೆದ ಆ ದುರುಳ ಕೌರವನಂ ಲೋಕ ಭೀಕರವಾಗಿ ವಧಿಸುವೆನು. ಘೋರ ಸಮರಾಂಗಣದಿ ಮೃಗ ಪಕ್ಷಿಗಳು ವಾಸಿಸುವ ಕಾನನದಲ್ಲಿ ಬಹು ಕ್ಲಿಷ್ಟಕರವಾಗಿ ಕಳೆದ 12 ವರ್ಷ ವನವಾಸ.
ಅತಿ ಹೀನ ದಾಸತ್ವದಲ್ಲಿ ತಲೆ ಮರೆಸಿ ಕಳೆದ ವಿರಾಟನ ಮನೆಯ 1 ವರ್ಷ ಅಜ್ಞಾತವಾಸ. ಯಾವ ಪಾಪಕ್ಕೂ ತಲೆಯೊಡ್ಡದ ಸುಮಕೋಮಲೆ ದ್ರೌಪದಿಯನ್ನು ಪಟ್ಟ ಕಷ್ಟ ಕ್ಲೇಶನ್ನು ಕಣ್ಣಾರಿ ಕಂಡೂ ಸಹ ಇನ್ನು ಶಾಂತಿಯ ಮಾತುಗಳಾಡುತ್ತಿರುವೆಯಾ ಅಗ್ರಜ? ಶಾಂತಿಯ ಮಾತುಗಳು. ನೀನು ಶಾಂತಿಯ ಮಂತ್ರವನ್ನು ಜಪಿಸುತ್ತಲೇ ಇರು. ನಾನು ಅಂದು ಮಾಡಿದ ಸೇಡಿನ ಪ್ರತಿಕಾರಕ್ಕಾಗಿ ಆತರಿಯುತ್ತಿರುವೆನು. ರಣಾಂಗಣದಲ್ಲಿ ಕೆಂಗನ್ನು ತೆರೆದು ನಿಲ್ಲದಿರುವ ಈ ರಕ್ತಾಕ್ಷಿ ಪಾಂಚಾಲಿಯ ತೆರೆದ ಹೆಬ್ಬಾಯಿಗಾಗಿಸುವೆ ಆ ಕುರುನಂದನರ ರಕ್ತ ಮಾಂಸದ ರಸದೌತಣವ. ದುರುಳ ಕೌರವರನ್ನು ಮರಣಗೊಳಿಸದೆ ದರೆಯೊಳಿರಲು ಬಿಡುವೆನೆ. ದುರುಳ ಕೌರವರನ್ನು ಮರಣಗೊಳಿಸದೆ ದರೆಯೊಳಿರಲು ಬಿಡುವೆನೆ. ರಣದಲ್ಲವರ ರಕ್ತಪಾನ ಮಾಡದಿರುವೆನೆ. ಸಹೋದರ, ರಣದಲ್ಲವರ ರಕ್ತಪಾನ ಮಾಡದಿರುವೆನೆ. ಬೇಡ ಸಹೋದರ. ಪತ್ತಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಪತ್ನಿಯ ಮುಡಿ ಮುಟ್ಟಿದವನ ಮೆಟ್ಟಿಕೊಳ್ಳುವೆ, ಪಾದದಿ ಮೆಟ್ಟಿಕೊಳ್ಳುವೆ. ಗರ್ವದಿ ತೊಡೆ ಕಟ್ಟಿದವನ ಕುಟ್ಟಿಕೊಳ್ಳುವೆ, ಹೃದಯದ ಕುಟ್ಟಿಕೊಳ್ಳುವೆ. ಗರ್ವದಿ ತೊಡೆ ಕಟ್ಟಿದವನ ಕುಟ್ಟಿಕೊಳ್ಳುವೆ, ಗದೆಯೊಳ ಕುಟ್ಟಿಕೊಳ್ಳುವೆ. ದುರುಳ ಕೌರವರನ್ನು ಮರಣಗೊಳಿಸದೆ ದರೆಯೊಳಿರಲು ಬಿಡುವೆನೆ. ರಣದಲ್ಲವರ ರಕ್ತಪಾನ ಮಾಡದಿರುವೆನೆ. ರಣದಲ್ಲವರ ರಕ್ತಪಾನ ಮಾಡದಿರುವೆನೆ. ಸಹೋದರ ಭೀಮಸೇನ, ನಿನ್ನ ಹೃದಯಾಂತರಾಗುತ್ತಿರುವ ಭೀಕರ ಹೋರಾಟವನ್ನು ನಾನು ಬಲ್ಲೆ. ಶಾಂತನಾಗು. ಪಾಂಡವರ ಅಭಯದಾತನಾದ ಶ್ರೀಕೃಷ್ಣ ಪರಮಾತ್ಮನು ನಮ್ಮ ಪಕ್ಷವನ್ನು ವಹಿಸಿರುವನೆಂದು ಪಾರ್ಥನು ಸಮಾಚಾರವನ್ನು ತಂದಿರುವನು. ಇನ್ನೇನು ಪರಮಾತ್ಮನ ಆಗಮನವೂ ಆಗುವುದು. ಬಂದ ನಂತರ ಮುಂದಿನ ಕರ್ತವ್ಯಗಳ ಬಗ್ಗೆ ಆಲೋಚನೆ ಮಾಡುವನು. ಶಾಂತನಾಗು. ಪರಮಾತ್ಮ ಕೃಷ್ಣ ವಾಸುದೇವ ಕರೆದಾಗ ಬರಬಾರದೆ, ದೀನರ ದಾತ ಕರೆದಾಗ ಬರಬಾರದೆ, ಕರೆದಾಗ ಬರಬಾರದೆ. ಜನಾರ್ದನ, दाता तुझे नर बेता, सम्मति दाता तुझे नर बेता, सम्मति दाता
ಸಮ್ಮತಿದಾತ ಸುಜನರ ಪ್ರೀತ ಭಾವಾತೀತ ಭಾಗ್ಯವೇದಾತ ಭಾವಾತೀತ ಭಾಗ್ಯವೇದಾತ ಗಬ್ಬರ ಬಾರದೆ ದೀನರ ದಾತ ಕರೆದಾಗ ಬರಬಾರದೆ ಕರೆದಾಗ ಬರಬಾರದೆ ಕೃಷ್ಣ ದೇವಾ ಮಾಧವ ವಾಸುದೇವ ವಾಸುದೇವ ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ ಅನುತಾಪದಿಂದ ನೊಂದು ಬೇಡಿದ ನಮ್ಮಗಳ ಮರೆ ಆಲಿಸಿ ನಮ್ಮ ಪಕ್ಷವನ್ನು ವಹಿಸಿ ಬಂದೆಯಾ ಪ್ರಭು. ನಿನ್ನ ಕೃಪಾ ದೃಷ್ಟಿಯನ್ನು ಸಂಪಾದಿಸಿರುವ ನಾವುಗಳೆಲ್ಲರೂ ಧನ್ಯರು ತಂದೆ, ಧನ್ಯರು. ಧರ್ಮನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳಿವಿ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಅದು ಹಾಗಿರಲಿ, ನಿಮಗೆ ಸಲ್ಲಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ಯಾವ ನಿರ್ಧಾರವನ್ನು ಕೈಗೊಂಡಿವೆ? ವಾಸುದೇವ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಗುರು ಹಿರಿಯರನ್ನು, ಪ್ರಜಾಕೋಟಿಯನ್ನು, ಸಕಲ ಬಂಧು ಬಾಂಧವರನ್ನೂ ಕಳೆದುಕೊಳ್ಳುವುದರಿಂದ ಆಗುವ ಪ್ರಯೋಜನವಾದರೂ ಏನು ಇದು ನಂದನ? ಉಭಯರು ಶಾಂತಿಯಿಂದ ಬಾಳುವುದು ಒಳಿತಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಅಂದರೆ ಸಮರವನುಲ್ಲೆನಯ್ಯ, ಸಮರವನುಲ್ಲೆನಯ್ಯ, ಕಮಲಾಕ್ಷ ಜಲದ ಬಬ್ಬುಳೆಯಂತೆ ಸಿರಿ ಭೋಗ ನಶ್ವರ. ಪರಮಾತ್ಮ ಜಲದ ಬಬ್ಬುಳೆಯಂತೆ ಸಿರಿ ಭೋಗ ನಶ್ವರ ಹಿಮದಲ್ವಯ ಶಾಶ್ವತ ನರ ಜನ್ಮ ಹಿಮದಲ್ವಯ ಶಾಶ್ವತ ನರ ಜನ್ಮ ಹಿಮದಲ್ವಯ ಶಾಶ್ವತ ನರ ಜನ್ಮ ಸಮರವನುಲ್ಲೆನಯ್ಯ. ಪರಮಾತ್ಮ ಸಹೋದರ, ಧರೆಯ ದೂರಾಸೆಗೆ ಅಳಗ ಬಯಸಿ ಗುರು ಹತ್ಯೆಗೆ ನಾ ಗುರಿಯಾಗುವುದೇ, ಅಂದವರ ಶವಗಳ ಕಾಂಬುದೇ. ಪರಮಾತ್ಮ ಧರೆಯ ದೂರಾಸೆಗೆ ಕಾಳಗ ಬಯಸಿ ನರ ಹತ್ಯೆಗೆ ನಾ ಗುರಿಯಾಗುವುದೇ, ಗುರು ಬಾಂಧವರ ಶವಗಳ ಕಾಂಬುದೇ. ಹೆಣ್ಣು ಕೊಂದು ಕೊಂಡಿಗೋಸ್ಕರ ಪರಮಾತ್ಮ ಹೆಣ್ಣು ಕೊಂದು ಮಣ್ಣಿಗೋಸ್ಕರ ಇಲ್ದೆ ಅನೇಕರು ಒಡೆದ
ಭರತ ಭೂಮಿಯನ್ನು ಯಾರಾಳೆದರು ಸರಿ. ಭರತ ಭೂಮಿಯನ್ನು ಯಾರಾಳೆದರು ಸರಿ. ಸಮರವನೊಲ್ಲೆ ನಯ್ಯ ಸಮರವನೊಲ್ಲೆ ನಯ್ಯ ಕಮಲಾಶ ಜಲದ ಬೊಬ್ಬುಳೆಯಂತೆ ಸಿರಿಭೋಗ ನಶ್ವರ. ವಾಸುದೇವ ಜಲದ ಬೊಬ್ಬುಳೆಯಂತೆ ಸಿರಿಭೋಗ ನಶ್ವರ ಹಿಮದನ್ವಯ ಅಜಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಹಿಮದನ್ವಯ ಅಶಾಶ್ವತ ನರ ಜನ್ಮ ಸಮರವನೊಲ್ಲೆ ನಯ್ಯ ಸಮರವನೊಲ್ಲೆ ನಯ್ಯ ಯದುಪತಿ ವಾಸುದೇವ, ಸಕಲವನ್ನು ತಿಳಿದಿರುವ ಮಹಾಮಹಿಮನಾದ ನಿನಗೆ ಪಾಮರನಾದ ನಾನು ಹೆಚ್ಚಿಗೆ ಏನನ್ನೂ ಹೇಳಲಾರೆ. ನನ್ನಿಂದ ಒಂದು ತೃಣವಾದ ಪ್ರಾಣಿಗೂ ನೋವಾಗುವುದನ್ನು ನೋಡಿ ನಾನು ಸಹಿಸಲಾರೆ. ಆದರೆ ಈ ಕುರು ಪಾಂಡವರ ದ್ವೇಷದಿಂದ ಉದ್ಭವಿಸಲಿರುವ ಸಮರಾಂಗಣದಲ್ಲಿ ಹೆಪ್ಪುಗಟ್ಟಲಿರುವ ಈ ಭರತ ಭೂಮಾತೆಯ ಶಿರದಲ್ಲಿನ ರಕ್ತದ ಕಣಗಳನ್ನು ಅದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ, ಅದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ ಮುಕುಂದ ಹೇಳು. ಆದುದರಿಂದ ನೀನೇ ಪಾಂಡವರ ರಾಯಭಾರಿಯಾಗಿ ಕುರುಸಭೆಗೆ ಹೋಗಿ ಆ ದುರ್ಯೋಧನನನ್ನು ಸಂಧಿಗೊಪ್ಪಿಸಿ ಉಭಯರಲ್ಲಿಯೂ ಶಾಂತಿಯನ್ನು ಸ್ಥಾಪಿಸು ಮುಕುಂದ. ಸತ್ಪುರುಷರ ಹೃದಯ ಮಂದಿರ ದುಷ್ಟರ ದುರಾಚಾರಗಳಿಂದ ಪವಿತ್ರವಾಗಬಾರದೆಂಬ ಪವಿತ್ರವಾದ ಬೋಧೆ ಇದು. ಧರ್ಮನಂದನ, ವಾಸುದೇವ, ನಿನ್ನ ಮನದ ಅಭಿಪ್ರಾಯವೇನು ಧರ್ಮಸಮ್ಮತವಾದರೂ ಇದಕ್ಕೆ ನಿನ್ನ ಸಹೋದರರ ಅಭಿಮತ? ನಮ್ಮಗಳ ಅಭಿಮತ, ನಮ್ಮಗಳ ಅಭಿಮತಕ್ಕೆ ಅಡ್ಡಲಾಗಿ ಧರ್ಮಜನ ಧರ್ಮದ ನುಡಿಗಳಿಗೆ ಕಟ್ಟು ಬಿದ್ದು ಅದು ಬೃಹದಾಕಾರದ ಕೋಟೆಯಂತೆ ಭದ್ರವಾಗಿ ಬಳಸಿ ನಿಂತಿದೆ. ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಭ್ರಾತೃ ಎಂಬ ಪಾಶ ನನ್ನನ್ನು ಭದ್ರವಾಗಿ ಬಂಧಿಸಿದೆ. ಧಿಕ್ಕಾರ, ಧಿಕ್ಕಾರವಿರಲಿ ಈ ನನ್ನ ಜನ್ಮಕ್ಕೆ. ಭೀಮಸೇನ, ನೀನು ಸಹ ಸಂಧಿಗೆ ಸಮರ್ಥಿಸಿದಂತೆ ಇನ್ನು ಈ ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗುವುದು. ಅರ್ಜುನ, ಇದಕ್ಕೆ ನಿನ್ನ ಅಭಿಮತ? ಅಣ್ಣನ ಮಾತುಗಳನ್ನು ಅನುಮೋದಿಸಿ ನನ್ನನ್ನೇಕೆ ಈ ರೀತಿ ಸಜೀವವಾಗಿಕೊಳ್ಳುವಿ? ಆದಿಯಿಂದಲೂ ಅರಿಷ್ಟ, ಅಪಮಾನ, ಅಪಜಯಗಳೇ ನಮ್ಮ ಇಷ್ಟ ದೈವಗಳಾದವು. ಆದಷ್ಟು ಬೇಗ ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಭ್ರಾತೃವೆಂಬ ಪಾಶ ನಮ್ಮನ್ನು ಬಂಧಿಸಿದೆ. ಉಡಬೇಕು ಈ ನನ್ನ ಜನ್ಮವನ್ನು. ಅರ್ಜುನ, ನೀನು ಸಹ ಸಂಧಿಗೆ ಸಮರ್ಥಿಸಿದಂತ ಮೇಲೆ ಇನ್ನು ನಕುಲಾಹ ಸಹದೇವರು ಅಗ್ರಜನ ಮಾತಿಗೆ ತಲೆಬಾಗುವರು. ತಂಗಿ ದೃಪದನಲ್ಲಿ ಏಕಮ್ಮ ಕಿಂದಾಳಾಗಿ ನಿಂತಿ ನಮ್ಮ ಅಗ್ರಜನ ನುಡಿಯಂತೆ ನಡೆಯುವುದೇ ನಮ್ಮ ಕರ್ತವ್ಯ. ದೃಪದನಂದಿನಿ, ಏಕಮ್ಮ ಕಿನ್ನಳಾಗಿ ನಿಂತಿ ನಿನ್ನ ಪದಿಗಳ ಅಭಿಪ್ರಾಯ ನಿನಗೂ ಧರ್ಮಸಮ್ಮತ ತಾನೆ? ಅಣ್ಣ, ಮಡದಿಗಾದ ಅಪಮಾನದ ಕಡೆಗೆ ಲೇಷ ಮಾತ್ರವೂ ಗಮನಗೊಡದೆ ಬಾರಿ ಬಾರಿಗೂ ಸಂಧಿಗಾಗಿ ಪ್ರಯತ್ನಿಸುತ್ತಿರುವ ಈ ನನ್ನ ಪತಿಗಳ ಅಭಿಪ್ರಾಯಗಳು ಧರ್ಮಸಮ್ಮತ ಹಾಗೂ ಲೋಕಸಮ್ಮತ ಎಂದು ಹೇಗೆ ಹೇಳಲಿ? ಜನಾರ್ದನ ವೇಣುಲೀಲ ಪ್ರವೀಣ ಸೆರಗೊಡ್ಡಿ ಬೇಡಿದರು
ನೆರೆದ ಸಭಾಂಗಣದಿ ದುರುಳ ಕುರು ರಾಕ್ಷಸರು, ನೆರೆದ ಸಭಾಂಗಣದಿ ದುರುಳ ಕುರು ರಾಕ್ಷಸರು, ಪಂಜರದ ಗಿಣಿಯನ್ನು ಕಂಡ ಕೆಂಡಾಕ್ಷಿ ಗಿಡುಗನ ಹಾಗೆ. ಪಂಜರದ ಗಿಣಿಯನ್ನು ಕಂಡ ಕೆಂಡಾಕ್ಷಿ ಗಿಡುಗನ ಹಾಗೆ, ಹೊಲೆ ಜಿಗಿದು ಒಳ್ಳೆಯ ಮರಿಯಂ ಕೊಲ್ಲ ಪರಿಯನ್ನ ಕಾಡಿದರು, ಹೊಲೆ ಜಿಗಿದು ಒಳ್ಳೆಯ ಮರಿಯಂ ಕೊಲ್ಲ ಪರಿಯನ್ನ ಕಾಡಿದರು, ನೆರೆದ ಸಭಾಂಗಣದಿ. ಗುರುದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈವರೆದುರು, ಗುರುದ್ರೋಣ ಭೀಷ್ಮರಿರಲು ನನ್ನ ಪತಿಗಳೈವರೆದುರು, ಕರತಂದಿ ಕೇಕೆಯಂ ಮೆರೆದು ತುರುವಿಗೆ ಕೈ ಚಾಚಿ ವಸ್ತ್ರಾಪಹರಣವಗೈದು. ಕರತಂದಿ ಕೇಕೆಯಂ ಮೆರೆದು ತುರುವಿಗೆ ಕೈ ಚಾಚಿ ವಸ್ತ್ರಾಪಹರಣವಗೈದು, ಕೆತ್ತನೆಯ ಶಿಲೆಯಂತೆನ್ನ ಬೆತ್ತಲೆಯ ಮಾಡಲೆನಿಸಿದರು. ವಾಸುದೇವ, ಕೆತ್ತನೆಯ ಶಿಲೆಯಂತೆನ್ನ ಬೆತ್ತಲೆಯ ಮಾಡಲೆನಿಸಿದರು, ನೆರೆದ ಸಭಾಂಗಣದಿ ದುರುಳ ಕುರು ರಾಕ್ಷಸರು, ನೆರೆದ ಸಭಾಂಗಣದಿ ದುರುಳ ಕುರು ರಾಕ್ಷಸರು, ಪಂಜರದ ಗಿಣಿಯನ್ನು ಕಂಡ ಕೆಂಡಾಕ್ಷಿ ಗಿಡುಗನ ಹಾಗೆ. ಪಂಜರದ ಗಿಣಿಯನ್ನು ಕಂಡ ಕೆಂಡಾಕ್ಷಿ ಗಿಡುಗನ ಹಾಗೆ, ಹೊಲೆ ಜಿಗಿದು ಒಳ್ಳೆಯ ಮರಿಯಂ ಕೊಲ್ಲ ಪರಿಯನ್ನ ಕಾಡಿದರು, ಹೊಲೆ ಜಿಗಿದು ಒಳ್ಳೆಯ ಮರಿಯಂ ಕೊಲ್ಲ ಪರಿಯನ್ನ ಕಾಡಿದರು, ನೆರೆದ ಸಭಾಂಗಣದಿ ಜನಗಣ ವೇಣುಲೀಲ ಪ್ರವೀಣ ಕೃಷ್ಣ ಇವರು ನನ್ನ ಪತಿಗಳೇ? ಇಲ್ಲ, ಇವರು ನನ್ನ ಪತಿಗಳಲ್ಲ. ಧರ್ಮರಾಯ ಧರ್ಮ ಧರ್ಮವೆಂದು ಹಂಬಲಿಸುತ್ತಾ ಧರ್ಮಪತ್ನಿಯನ್ನೇ ಪಣವಗಿಟ್ಟು ಸೋತ ಮಹಾಧರ್ಮಪ್ರಭು. ಇವರ ಅಭಿಪ್ರಾಯಗಳು ಧರ್ಮಸಮ್ಮತ ಹಾಗೂ ಲೋಕಸಮ್ಮತ. ಹೋ, ಭೀಮಸೇನ ಬಂಡಿ ಬಂಡಿ ಕೂಳನ್ನು ತಿನ್ನುತ್ತಿದ್ದ ಬಂಡ ಬಕಸುರನನ್ನು ಕೊಂದ
ಕೈಗೆ ಸೌಟು ಸೌಟು ನಡೆದುಕೊಳ್ಳಿ. ಪಾಂಚಾಲಿ ಇನ್ನು ಪಾರ್ಥ, ಫಲ್ಗುಣ, ಕಿರೀಟಿ, ವಿಜಯ, ಸವ್ಯಸಾಚಿ, ಕೃಷ್ಣ ಎಂದು ದಶನಾಮಧಾರಿ ಪರಶಿವನನ್ನು ಮೆಚ್ಚಿಸಿ ಪಾಶುಪತಾಸ್ತ್ರವನ್ನು ಪಡೆದ ಮಹಾ ಗಾಂಡೀವಿ. ನಿಮಗೇಕೆ ಬೇಕು ಈ ಗಾಂಡೀವ? ಅದನ್ನು ಬಿಸುಟು ಕೈಗಳಿಗೆ ಬಳೆಗಳನ್ನು ತೊಟ್ಟಿಕೊಳ್ಳಿ. ಇವರು ಯಾರು ನನ್ನ ಪತಿಗಳಲ್ಲ, ಇವರು ಯಾರು ನನ್ನ ಪತಿಗಳಲ್ಲ. ನನ್ನ ಪಾಲಿನ ಮೃತ್ಯು ಸ್ವರೂಪರು. ಅಣ್ಣ, ನಿನ್ನ ಆಜ್ಞೆ ಒಂದಿದ್ದರೆ ಸಾಕು. ನಾನೇ ರಣರಂಗವನ್ನು ಪ್ರವೇಶಿಸಿ ನನ್ನ ಶತ್ರುಗಳನ್ನು ನಾಶಪಡಿಸುತ್ತೇನೆ. ಇಲ್ಲವಾದಲ್ಲಿ ಅಗ್ನಿಪುತ್ರಿಯಾದ ನಾನು ಅಗ್ನಿಯಲ್ಲೇ ಜನಿಸಿ ಕೊನೆಗೆ ಪ್ರಾಣ ತ್ಯಾಗ ಮಾಡಿಕೊಳ್ಳುತ್ತೇನೆ. ಈಗ ಚೆನ್ನಾಯಿತು. ಸಹಜರ ಇವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನು ಏನು ಮಾಡಿ? ಈಕೆಯ ಅಭಿಪ್ರಾಯ ಈಗ ಆಯ್ತಲ್ಲ ಅಂದ ಕೇಳಿದ್ರಷ್ಟೇ. ಇವಳು ಹೇಳಿದ್ದನ್ನು ನೀನು ಕೇಳಿದೆಯಲ್ಲ? ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿದೆ, ಬಹಳ ಚೆನ್ನಾಗಿ ಕೇಳಿದೆ ವಾಸುದೇವ. ಕೇಳಿ ಅದರಿಂದ ಆಗುವ ಪ್ರಯೋಜನವಾದರೂ ಏನು? ಪ್ರಯೋಜನವೋ ಅಪ್ರಯೋಜನವೋ ನನಗೆ ಒಂದು ತಿಳಿಯದೆಯ. ಒಟ್ಟಿನಲ್ಲಿ ಸತಿಯ ಆರ್ತನ ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ? ಏಕೆ? ಇನ್ನುಳಿದ 4 ಇವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಭೀಮನಿಗೂ ಯಾವುದೇ ವಿಧವಾದ ಸಂಬಂಧವಿಲ್ಲ ವಾಸುದೇವ. ಸಂಬಂಧವಿಲ್ಲ? ಹವ್ವ, ಸಂಬಂಧವಿಲ್ಲದ ಅಂದು ಕುರುಸಭೆಯಲ್ಲಿ ಬಂಡ ದುಶ್ಯಾಸನನ ಗುಂಡಿಗೆಯ ಬಿಸಿರಕ್ತದ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆ ನೆನುತೋ ಗನಗದ ದಂಡದಿಂದ ಆ ದುರ್ಯೋಧನನ ಕೊಡೆಯ ಪುಡುಗುಟ್ಟುವೆ ನೆನುತಂ ನುಡಿದಯೋ ಗಂಡುಗಲೇ ನಮ್ದು ಡಂಬದ ನುಡಿಗಳ. ಆಹಾ ಬಾವಾ, ಮರೆತೆಯೋ ನಿದ್ರೆಯಳಿ ಅಯ್ಯೋ ಇಡಿಂಬ ಮನೋಹರ. ನಿಲ್ಲಿಸು ನಿನ್ನ ಅಸಂಬದ್ಧ ಪ್ರಲಾಪದ ಕುಹಕ ಕಂಠದ ಕರುಳಿರುವ ಬಿರುನುಡಿ. ಕಣ್ಣೀರ ಗರ ಎದಿರುವಲ್ಲವೇ? ಈ ನಿನ್ನ ಕಂಬನಿಗೆ ಬದಲಾಗಿ ಆಗೆಯ ಹೆಂಡರುಗಳ ಕಣ್ಣಲ್ಲಿ ಶತಸಹಸ್ರಾರು ಮಿಡಿ ಕಂಬನಿಯಂತರಿಸುವೆನು. ಕಾರನೇ ಕೌರವನಿಗೆ ಬೆಂಬಲವಾಗಿ ನಿಲ್ಲಲಿ. ಕಲಕಿ ಕುರು ಸಮುದ್ರವ ಸೆಳೆದು ತರುವೆನೋ ದುರುಳ ದುರ್ಯೋಧನ ದುಶ್ಯಾಸನರೆಂಬ ದುಷ್ಟ ಕೀಟಗಳ ಬಗೆದು ದುಶ್ಯಾಸನದ ಒಡಲ ಕುಡಿಗೊಟ್ಟಿ ಪಾದಕ್ಕೆ ದುರ್ಯೋಧನ ಥಳೆಯ. ದ್ರುಪದ ಸುತೇ, ಕಟ್ಟುವೆ ಈ ನಿನ್ನ ಬಿಚ್ಚಿದ ಮುಡಿಯ, ಪಡದಿರು ನೀ ವ್ಯತೆಯ. ನರಕಮರ್ಧನ, ಕೇಳೆನ್ನ ಕಡೆಯ ಅಭಿಪ್ರಾಯ. ಬಲಚೂನ್ಯತೆಯ ಕುಲ ಹೇಟಿಗಳನ್ನು ಸೆಲೆ ತಂದು ರಣಕ್ಕೆ ತಲೆಗಳನ್ನು ಕೊಟ್ಟಿಯಣಗಳನ್ನು ಕೆಳಗಿಟ್ಟದಾಗ ಮುಗಿಸಿಕೊಳ್ಳುವೆ. ಬಲಚೂನ್ಯತೆಯ ಕುಲ ಹೇಟಿಗಳನ್ನು ಸೆಲೆ ತಂದು ರಣಕ್ಕೆ ತಲೆಗಳನ್ನು ಕೊಟ್ಟಿಯಣಗಳನ್ನು ಕೆಳಗಿಟ್ಟದಾಗ ಮುಗಿಸಿಕೊಳ್ಳುವೆ. ರಣದಾಗ ಮುಗಿಸಿಕೊಳ್ಳುವೆ. ಪರಮಾತ್ಮ ಪಾಂಡವರ ರಸಿಯ ತುರುಬನ್ನು ಮುಟ್ಟಿದ ಚಂಡ ಕೌರವರ ಗುಂಡಿಗೆ ಸೀನಿ ಪಾಂಡವರ ರಸಿಯ ತುರುಬನ್ನು ಮುಟ್ಟಿದ ಚಂಡ ಕೌರವರ ಗುಂಡಿಗೆ ಸೀನಿ ತಂಡ ಎಲುಬುಗಳ ತುಂಡರಿಸಿ ನನ್ನ ಚಂಡಿಗೌತಣವ ಮಾಡಿಸುವೆ. ತಂಡ ಎಲುಬುಗಳ ತುಂಡರಿಸಿ ರಣ ಚಂಡಿಗೌತಣವ ಮಾಡಿಸುವೆ. ಭೀಮನ ಗದೆಯ ಪ್ರಚಂಡತ್ವವನ್ನು
ತೋರ್ಪಡಿಸಿ ೋರ್ಧನ್ವಯ ಆರ್ಭಟಿಸಿ ಭೀಮನ ಗದೆಯ ಪ್ರಚಂಡತ್ವವನ್ನು ತೋರ್ಪಡಿಸಿ ದರ್ಪದಿ ನೆರವ ಕುರುವರರ ಕಾಲ್ಗಳ ಪಿಡಿದು ದರ್ಪದಿ ನೆರವ ಕುರುವರರ ಕಾಲ್ಗಳ ಪಿಡಿದು ಗಿರ ಗಿರಗ ಗಿರ ಗಿರನ ತಿರುಗಿಸಿ ನೆಲಕ್ಕಪ್ಪಳಿಸುವೆ ಬಲಚೋನ್ನತೆಯ ಕುಲ ಹೇಗೆಗಳನ್ನು ತಲೆ ತಂದು ನನಗೆ ತಲೆಗಳನ್ನು ಕೊಚ್ಚಿಯ ನಗರಗಳಾದ ಮುಗಿಸಿಕೊಳ್ಳೆ ಬಲಚೋನ್ನತೆಯ ಕುಲ ಹೇಗೆಗಳನ್ನು ತಲೆ ತಂದು ನನಗೆ ತಲೆಗಳನ್ನು ಕೊಚ್ಚಿ ಹೆಣಗಳನ್ನು ಕೆಳಗಿ ರಣದಾಗ ಮುಗಿಸಿಕೊಳ್ಳುವೆ ರಣದಾಗ ಮುಗಿಸಿಕೊಳ್ಳುವೆ ದುಷ್ಟದಾಯಾದಿಗಳಾದ ಕೌರವರ ಕಂಡೈಲಗಳ ತುಂಡರಿಸಿ ಚಂಡಿಗೌತನವನ್ನು ಮಾಡದೆ ಬಿಡೆ ವಾಸುದೇವ ಮಾಧವ ಹೋದರ ಅಚ್ಯುತ ದಯಮಾಡಿ ಸಂಧಿಯನ್ನು ನಿರಾಕರಿಸಿಬಿಡು ಭೀಮಸೇನ ಮರೆತೆಯ ಜನಾರ್ದನ ಪಾರಾಕ್ಷನ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರ ಪಾರಾಕ್ಷನ ಮೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರ ವಿಧ ವಿಧಸ್ತ್ರ ಪ್ರಯೋಗದಿ ಗಳಿಸಿದ ನಾಂ ವಿಜಯನೆಂಬ ಪೆಸರ ಹರಿಗಳಂ ಹತಗೈಯಲ್ ಹಮಿತೋತ್ಸಾಹದಿಂದ ಹರಿಗಳಂ ಹತಗೈಯಲ್ ಹಮಿತೋತ್ಸಾಹದಿಂದ ಅಂತರನೀ ಪರಿನೋಯಿಪುದು ತರವೆ ಧರ್ಮಜಗೆ ಕೃಷ್ಣ ಅಂದು ಕರ್ಣನ ಶಿರಸ್ಸನ್ನು ಭೂಪತನ ಮಾಡುವ ಶ್ರಮದಗೈದು ಅಮೋಘ ಶಸ್ತ್ರಾಸ್ತ್ರಗಳನ್ನು ಸಂಪಾದಿಸಿ ಈ ದೃಪದ ನಂದಿನಿಗೆ ಒದಗಿರುವ ಅಪಮಾನದ ಒದಿಕೆಯನ್ನು ಕಿತ್ತೊಗೆಯದೆ ಅದೆಂತಹ ಸಂಧಿ ಇದರಿಂದ ಘೋರ ವಿಪತ್ ಪರಂಪರೆಗಳು ಸಂಭವಿಸಿದರೂ ಸರಿ ಸೃಷ್ಟಿಯೇ ಮಡಿವಿನಲ್ಲಿ ಕೊಚ್ಚಿ ಹೋದರೂ ಸರಿಯೇ ಮಹದಾದಿ ಲೋಕಗಳು ಕೆರಳಿ ಒಂದಾದರೂ ಸರಿಯೇ ಲೆಕ್ಕಿಸೆವು ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆ ಆಚಂದಾರ್ಕವಾಗಿ ಉಳಿಯಬೇಕಾದರೆ ನಾವೀ ಸಂಧಿಯನ್ನು ನಿರಾಕರಿಸಲೇಬೇಕು ಯುದ್ಧವು ನಡೆಯಬೇಕು ಅರ್ಜುನ ಅರ್ಜುನ ಧರ್ಮನಂದನ ವಾಸುದೇವ ನಿನ್ನ ಸಹೋದರ ಭ್ರಾತೃವೆಂಬ ಮಮಕಾರದಲ್ಲಿ ಬಹಿರಂಗದಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲಬಾಗಿದರು ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿಯಲಾರಂಭಿಸಿರುವುದು ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಈ ರೀತಿ ತವಕ ಪಡುತ್ತಿರುವುದು ಇಂತಹ ಪರಿಸ್ಥಿತಿಯಲ್ಲಿ ಯಾವ ನಿರ್ಧಾರವನ್ನು ಕೈಗೊಳ್ಳುವೆ ವಾಸುದೇವ ಧರ್ಮನಂದನ ಶ್ರೀ ಕೃಷ್ಣ ಜನಾರ್ದನ ಕೃಷ್ಣ ಕೃಷ್ಣ ವಾಸುದೇವ ಬೇಡವೋ ಈ ಕದನ ಜನಾರ್ದನ ಬೇಡವೋ ಈ ಕದನ ಜನಾರ್ದನ ಬೇಡವೋ ಈ ಕದನ
ಕಾಳಗೈವುದು ಅಸಮ್ಮತವೇ ಮಗೆ ಪರಮಾತ್ಮ ಕಾಳಗೈವುದು ಅಸಮ್ಮತವೇ ಮಗೆ ಚಾಳಿಸಬೇಡನ್ನ ಬೇಡುವೆ ದೇವಾ ಚಾಲಿಸಬೇಡನ್ನ ಬೇಡುವೆ ದೇವಾ ಬೇಡವೋ ಶ್ರೀಕೃಷ್ಣ ಜನಾರ್ದನ ಬೇಡವೋ ಶ್ರೀಕೃಷ್ಣ ದಾದ ಪಾಲಿಬನಾದ ದೀನರ ದಾದ ಪಾಲಿಬನಾದ ಬೇಡಿದ ಮೊರೆಯನು ಪಾಲಿಸಿದೆ ಹೋರಾಟವನಲ್ಲೇ ಬಿರಿಸಬಾದಗೆ ಕೃಷ್ಣ ಕೃಷ್ಣ ಹೋರಾಟವನಲ್ಲೇ ಬಿರಿಸಬಾದಗೆ ಹೋರಾಟವನಲ್ಲೇ ಸಿರಿಸಬಾದಗೆ ಕರುಣಿಸಿ ಕಾಯ ಕರುಣಾಕರನೇ ಕರುಣಿಸಿ ಕಾಯ ಕರುಣಾಕರನೇ ಬೇಡವೋ ಜನಾರ್ದನ ಬೇಡವೋ ಶ್ರೀಕೃಷ್ಣ ವಾಸುದೇವ ಸಂಧಿಯಿಂದ ರಾಜವ ಪಡೆವ ಅಲ್ಲವೇ ದೇವಾ ಸಂಧಿಯಿಂದ ರಾಜವ ಪಡೆವ ಅಂದವ ಮಾಡೆಂದು ಬೇಡುವೆ ದೇವ ಸಮರದೊದಗುವ ಪಾಪದ ಫಲವೇಗೆ ಕೃಷ್ಣ ಸಮರದಿಂದೊದಗುವ ಪಾಪದ ಫಲವೇಗೆ ಸಮರದಿಂದೊದಗುವ ಪಾಪದ ಫಲವೇಗೆ ಪಾಂಡವ ಪ್ರಿಯನೇ ಪರಮದಯಾಕರನೇ ಪಾಂಡವ ಪ್ರಿಯನೇ ಪರಮದಯಾಕರನೇ ಬೇಡವೋ ಶ್ರೀಕೃಷ್ಣ ಜನಾರ್ದನ ಬೇಡವೋ ಶ್ರೀಕೃಷ್ಣ ಕೃಷ್ಣ
ವಾಸುದೇವ, ನನ್ನ ನಿರ್ಧಾರವೇನು ಪ್ರಭು? ಎಲ್ಲವೂ ನಿನ್ನ ನಿರ್ಧಾರವೇ. ಅವಶ್ಯ ಮನುಭಕ್ತವ್ಯಂ ಕೃತಂ ಕರ್ಮ ಶುಭ ಶುಭಂ ಎಂಬ ಹಾರೋಕ್ತಿಯಂತೆ ನನ್ನದೇನಿದೆ. ಇದೆಲ್ಲವನ್ನು ಹೇಳಿ ಕೇಳಿ ನೋಡಿ ನನ್ನ ಬುದ್ಧಿಗೆ ಮಂಕ ಕವಿದಂತಾಗಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಮಹಾಪ್ರಭು ನೀನು. ಇನ್ನು ಮುಂದೆ ನಿನ್ನ ಇಚ್ಛೆ ಇದ್ದಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದ್ರೂ ಈ ಸಂಧಿಯು ನಡೆಯಲೇಬೇಕು. ಭೀಮಾರ್ಜುನರ ಸುಳಿನ ಜಾಲೆ ಹಾರಲೇಬೇಕು. ತಂಗಿ ದೃಪದ ನಂದಿನಿಯ ಕಣ್ಣೀರು ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳೆ ಕುರುಸದಿ. ಆದರೂ ಹೋಗಿ ಬರುವೆನು ನಾ